ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ದೀಪಾವಳಿಗೆ ಒಂದು ಬ್ಲಾಕ್ ಅಂಡ್ ಡೆಕ್ಕರ್ ವಾಷಿಂಗ್ ಮಿಷಿನ್ ಅನ್ಬಾಕ್ಸ್ ಮಾಡ್ತಾ ಇದೀವಿ. ಅದು USA ಬ್ರ್ಯಾಂಡ್. ಅದು ಸೊ USA ಬ್ರ್ಯಾಂಡ್ ಇವತ್ತು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗ್ತಾ ಇದೆ. ಏನಪ್ಪ ಬ್ಲಾಕ್ ಅಂಡ್ ಡೆಕ್ಕರ್ ವಾಷಿಂಗ್ ಮಿಷಿನ್ ಅಂತ ಹೇಳಿದ್ರೆ LG, IFB ಮತ್ತೆ ಬೋಶ್ ಕಂಪನಿ, ಇಲ್ಲ ವರ್ಲ್ಪೂಲ್ ಅಂತಾನೆ ಹೇಳೋದು ಎಲ್ಲಾರು ವಾಷಿಂಗ್ ಮಿಷಿನ್. ಹೌದು, ಎಲ್ಲ ಕೇಳ ಹೌದು. ಸೊ ಅವ್ರಿಗಿಂತ ವಿಭಿನ್ನವಾಗಿ ಏನಪ್ಪ ಇದೆ ಈ ಬ್ಲಾಕ್ ಅಂಡ್ ಡೆಕ್ಕರ್ ಅಲ್ಲಿ, ಹೇಗೆ ನಾವು ಬಿಲೀವ್ ಮಾಡಬೇಕು. ಸೊ ಬ್ರಾಂಡೆಡ್ ಅಂತ ಹೇಳಿದ್ರೆ LG, ಸ್ಯಾಮ್ಸಂಗ್, ವರ್ಲ್ಪೂಲ್ ಈ ಕಂಪನಿ ಇದೆ. ಅದೇ ಬ್ಲಾಕ್ ಅಂಡ್ ಡೆಕ್ಕರ್ ನಾನು ಹೆಸರೇ ಕೇಳಿಲ್ಲ ಅಂತ ಇದ್ದೀರಾ? ಹೌದು, ನೀವು ಕೇಳಿಸ್ಕೊಂಡು ನಿಜಾನೇ. ನಾನು ಅದೇ ಪ್ರತಿಯೊಂದು ಕಸ್ಟಮರ್ಸ್ಗೂ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಏನ್ ವಿಶೇಷ ಅಂತ ಹೇಳಿದ್ರೆ, ಸೊ ಇದು ಕಂಪ್ಲೀಟ್ಲಿ USA ಬ್ರ್ಯಾಂಡ್ ಅಲ್ಲಿ ನಂಬರ್ 1 ಕ್ವಾಲಿಟಿ ವೈಸ್ ಅಲ್ಲಿ ಮತ್ತೆ ಇವರು ಕಾಂಪ್ರಮೈಸೇ ಇಲ್ಲ. ಮತ್ತೆ ಅದೇ ತರ ಸರ್ವಿಸ್ ಅಷ್ಟೇ, ವಿತಿನ್ 24 ಅವರ್ಸ್ ಅಲ್ಲಿ ನಿಮಗೆ ಸರ್ವಿಸ್ ಕೊಡ್ತಾ ಇದೀವಿ. ಸೊ ಅದಿಲ್ಲದೆ ಏನು ಇವತ್ತು ಕಾಂಪಿಟೇಟರ್ ಅಲ್ಲಿ ಟೆಕ್ನಾಲಜಿಯಲ್ಲಿ ಟೋಟಲ್ ಆಗಿ ಇವರು ಅಪ್ಡೇಟ್ ಆಗಿದ್ದಾರೆ. ಏನಪ್ಪಾ ಅಂತ ಮೇನ್ ವಿಶೇಷ ಅಂತ ಹೇಳಿದ್ರೆ, ಇದು ನಾಯ್ಸ್ಲೆಸ್ ಮತ್ತೆ ಹೀಟರ್. ಸೊ ಹೀಟರ್ ವಿತ್ ನಾಯ್ಸ್ಲೆಸ್ ಲಾಂಚ್ ಮಾಡಿರೋದ್ರಿಂದ ತುಂಬಾ ಅಲ್ಟಿಮೇಟ್ ಆಗಿದೆ ಕ್ವಾಲಿಟಿ ಮತ್ತೆ ಟೆಕ್ನಾಲಜಿಯಲ್ಲಿ. ಸೊ ರೇಟ್ ವೈಸ್ ಅಲ್ಲಿ ಅಂತ ಕೇಳ್ತಾ ಇದ್ದೀರಾ? ಸೊ ಯಾವುದೇ ಒಂದು ಪ್ರೀಮಿಯಂ ಕಂಪನಿಗೂ ಈ ರೇಟ್ ಇದಿಲ್ಲ. ಸೊ ಟಾಪ್ ಲೋಡ್ ನಿಮಗೆ 7.5 kg ಫುಲ್ಲಿ ಆಟೋಮೆಟಿಕ್ ವಿತ್ ಬಬಲ್ ವಾಶ್ ಅಂಡ್ ಸ್ಟೈನ್ಲೆಸ್ ಸ್ಟೀಲ್ ಅಂಡ್ ಹೀಟರ್ ಬರೀ 40,000 ರೂಪಾಯಿ ಇದೆ. ಆದ್ರೆ ನಿಮಗೆ 22,000 ರೂಪಾಯಿ ವಿತ್ ಹೈಡ್ರಾಲಿಕ್ ಡೋರ್ ಬರುತ್ತೆ. ಹೈಡ್ರಾಲಿಕ್ ಡೋರ್. ಸೊ